సార్ గుడ్ మార్నింగ్ గుడ్ మార్నింగ్ ದೇವ್ರೇ, ಈ ಕಾಡ್ನಲ್ಲಿ ಹೆಂಗಪ್ಪ ಒಬ್ಬನೇ ಹೋಗೋಣ ಅಂದ್ಕೊಂಡಿದ್ದೆ. ನಂಗೆ ಕಷ್ಟ ನಿಂಗೆ ಅರ್ಥ ಆಯಿತು. ಲವ್ ಯು ಅಪ್ಪಾಜಿ. ಹಾಯ್. ಯಾಕ್ರಿ ಮಾತಾಡಲ್ವಾ? ಸರಿ ಬಿಡಿ, ಮಾತಾಡಲ್ಲ ಅನ್ಸುತ್ತೆ. ಹೇ ಹಲೋ, ಅವಾಗಲೇ ಮಾತಾಡ್ಸಿದ್ರು ಮಾತಾಡಲೇ ಇಲ್ಲ. ಸರಿ, ನಿಮ್ಮ ಹೆಸರು? ಚಂದನ ಅಂತ. ಯಾವುದು ಲವ್ ಸ್ಟೋರಿ ಇಲ್ವಾ? ಅಯ್ಯೋ, ಯಾಕಿಲ್ಲ? ಎಲ್ಲರ ಜೀವನದಲ್ಲಿ ಇರೋ ಥರ ನಂದು ಒಂದು ಲವ್ ಸ್ಟೋರಿ ಇದೆ, ಹೇಳ್ತೀನಿ ಕೇಳಿ.
ನೆನ್ನೆ ಒಂದು ಹುಡುಗನ ಜೊತೆ ಹೋಗ್ತಿದ್ದೆಲ್ಲ ಯಾರವನು? ನಿಮ್ಮ ಅಣ್ಣನ? ಅಲ್ಲ. ನಿನ್ ತಮ್ಮನ? ಅಲ್ಲ. ನಿಮ್ಮ ರಿಲೇಷನ್ನ? ಅಲ್ಲ. ಹಾಗಾದ್ರೆ ಯಾರವನು? ನನ್ನ ಲವರ್. ಹಾಗಾದ್ರೆ ನಾನೇನು ಜೋಕರ? ಹಾಗೆ ಅನ್ಕೋ. ದೊಡ್ಡರು ಸುಮ್ ಸುಮ್ಮನೆ ಹೇಳಿಲ್ಲ ಕಣೆ, ಹುಡುಗಿರ ಮನಸ್ಸು ಸಮೃದ್ಧಾಳ ಕಂಡಿಡಿಯಕ್ಕಾಗಲ್ಲ ಅಂತ ಐ ಥಿಂಕ್ ನಿನ್ನ ನೋಡೇ ಹೇಳಿರ್ಬೇಕು. ನೀವು ಹುಡುಗಿರು ಒಂಥರ ಕೋತಿಗಳಿದ್ದಂಗೆ, ಕೋತಿ ಮರದಿಂದ ಮರಕ್ಕಾರಿದ್ರೆ ನೀವು ಹುಡುಗರಿಂದ ಹುಡುಗರಾಗ್ತೀರ. ಆದ್ರೆ ಏನ್ ವ್ಯತ್ಯಾಸ ಗೊತ್ತಾ? ಕೋತಿ ಗೊತ್ತಿಲ್ದಲೆ ಮಾಡ್ತವೆ, ನೀವು ಗೊತ್ತಿದ್ದು ಮಾಡ್ತೀರ. ಹೇ, ನೀನೇನಾದ್ರೂ ಅನ್ಕೋ. ಗುಡ್ ಬೈ. ಹೋಗೆಲೆ ಹೋಗೆ ಹೋಗೆ, ಇನ್ ಮುಂದೆ ದೇವದಾಸ ಆಗಲ್ಲ ಕಣೆ, ಇನ್ ಮುಂದೆ ಕುಡ್ದು ಕುಡ್ದು ಜೀವನ ಹಾಳು ಮಾಡ್ಕೊಳಲ್ಲ ಕಣೆ. ನೋಡ್ತಾ ಇರೇ ಹೆಂಗ್ ಬದುಕ್ನಿ ಅಂತ ನೋಡು. ನೀವು ಬಡವರು, ನನ್ನ ಕಾಲ್ ಕೆಳಗಡೆನೆ ಇರಬೇಕು. ಓ ಸೋ ಸ್ಯಾಡ್, ಇದ್ದ ನಿಮ್ಮ ಲವ್ ಸ್ಟೋರಿ ಅಂದಂಗೆ. ನಿಮ್ಮ ಹೆಸರೇನು? ಹರ್ಷ. ನೈಸ್ ನೇಮ್. ಬೇಡ ಫ್ರೆಂಡ್ಸ್, ಇದೆಲ್ಲ ಚೆನ್ನಾಗಿರೋದಿಲ್ಲ. ನೋಡಕ್ ಒಳ್ಳೆ ಅಮೂಲ್ ಬೇಬಿ ತರ ಇದ್ಯಾ, ಇವೆಲ್ಲ ಬೇಕೇನೋ ನಿನ್ಗೆ? ಗಾಯಾಗಿದೆ ಅಂತ ಅದು ಉಲ್ಟಿನಲ್ಲ ಬಗೆಯದು ಎದೆನೆ ತಿನ್ನೋದು ಮಾಂಸನೇ. ಅವಳು ನನ್ನ ಪ್ರಾಣ,
ಅವಳಿಗೆ ಒಂದು ತೊಂದರೆ ಆಗೋದಿಕ್ಕೋ ನಾನು ಬಿಡಲ್ಲ.